ಕನ್ನಡ ಚಲನಚಿತ್ರಗಳಲ್ಲಿ ನೃತ್ಯಕ್ಕೆ ಮಾದರಿಯಾಗಿ ನಿಂತ ಅಪ್ಪು ಅವರ ನೃತ್ಯ ಎಂದರೆ ಹಸುಗೂಸುಗಳಿಗೂ ಅಚ್ಚುಮೆಚ್ಚು. ಮೇರು ನಟನ ಮಗನೆಂಬ ದರ್ಪವಿಲ್ಲದೆ ಅಪ್ಪನ ಆದರ್ಶಗಳನ್ನು, ಸರಳತೆಯನ್ನು, ಸೌಜನ್ಯವನ್ನು ತನ್ನದಾಗಿಸಿಕೊಂಡು ಕಿರಿಯರಲ್ಲಿ ಕಿರಿಯನಾಗಿ ನಡೆದು ಬಂದ ಅಪ್ಪು ತಲೆ ಎತ್ತಿ ನಿಲ್ಲಬೇಕಾದರೆ ತಲೆಬಾಗಿ ನಡೆಯಬೇಕೆಂಬ ಸೂಕ್ತಿಯನ್ನು ಅಕ್ಷರಶಃ ಪಾಲಿಸಿದವರು. ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ಕಥೆಗಾರರಿಗೆ, ನೃತ್ಯ ನಿರ್ದೇಶಕರಿಗೆ, ನೃತ್ಯಗಾರರಿಗೆ, ಗೀತ ಸಾಹಿತಿಗಳಿಗೆ, ಸಂಗೀತ ನಿರ್ದೇಶಕರಿಗೆ, ಗಾಯಕರಿಗೆ, ಛಾಯಾಗ್ರಾಹಕರಿಗೆ, ಸಾಹಸ ಕಲಾವಿದರಿಗೆ, ಲೈಟ್ಮನ್ನಿಂದ ಹಿಡಿದು ಚಿತ್ರ ಪ್ರದರ್ಶಕ, ವಿತರಕ, ಅಷ್ಟೇ ಏಕೆ ಗೋಡೆಗೆ ಪೋಸ್ಟರ್ ಅಂಟಿಸುವವರ ತನಕ ಎಲ್ಲರೊಂದಿಗೂ ನಗು ನಗುತ್ತಾ ಆತ್ಮೀಯವಾಗಿ ಸೌಜನ್ಯದಿಂದ ವರ್ತಿಸುತ್ತಿದ್ದ ಅಪ್ಪುಗೆಯ ಪ್ರೀತಿಯ ಅಪ್ಪು ಅಜರಾಮರ. ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಮಾತ್ರವಲ್ಲದೆ ಇತರೆ ಎಲ್ಲ ಸಂಘ ಸಂಸ್ಥೆಗಳೊಂದಿಗೆ ಅಪ್ಪು ಅವರ ನಂಟು ಮರೆಯಲು ಸಾಧ್ಯವಿಲ್ಲ. ಕಾವೇರಿ ವಿವಾದ, ಹೊಗೆನಿಕಲ್, ಮಹದಾಯಿ ಮುಂತಾದ ಕನ್ನಡದ ಪರ ಹೋರಾಟಗಳಲ್ಲಿ ಮುಂದೆ ನಿಲ್ಲುತ್ತಿದ್ದುದನ್ನು ಕನ್ನಡಿಗರು ಮರೆಯಲು ಸಾಧ್ಯವೇ? ಇಲ್ಲಿಯವರೆಗೂ ನಾವು ನೋಡಿದ ಅಪ್ಪು ಚಿತ್ರರಂಗದ ಪವರ್ ಸ್ಟಾರ್. ಇದರಿಂದಾಚೆಗೆ ಇಂದು ಜಗತ್ತೇ ತಿರುಗಿ ನೋಡುತ್ತಿರುವ ಅಪ್ಪು, ಬೇರೆ ಬೇರೆ ದೇಶಗಳ ಜನರ ಕಣ್ಣಲ್ಲಿ ನೀರು ತರಿಸಿದ ಅಪ್ಪು, ಕೊಡುಗೈದಾನಿ ಅಪ್ಪು, ಯುವರತ್ನ ಮಾತ್ರವಲ್ಲ ಸೇವಾರತ್ನ ಅಪ್ಪು, ಸದ್ದಿಲ್ಲದೆ ಸಾವಿರಾರು ಬದುಕುಗಳಿಗೆ ಬೆಳಕಾದ ಅಪ್ಪು, ಸಾವಿನಲ್ಲೂ ಸಾರ್ಥಕತೆ ಮೆರೆದು ನೇತ್ರದಾನ ಮಾಡಿದ ಅಪ್ಪು, ಒಂದು ದೊಡ್ಡ ಸಂಸ್ಥೆ ಮಾಡಬಹುದಾದದನ್ನು ಒಬ್ಬ ವ್ಯಕ್ತಿಯಾಗಿ ಸಾಧಿಸಿದ ಅಪ್ಪು. ಅಬ್ಬಾ, ಒಂದೇ ಎರಡೇ. ಸಮಾಜಮುಖಿಯಾಗಿ ಹಣ ಪಡೆಯದೆ ಕರ್ನಾಟಕ ಸರ್ಕಾರದ ಹಾಲು ಒಕ್ಕೂಟದ ನಂದಿನಿ ಹಾಲಿನ ಉತ್ಪನ್ನಗಳ ರಾಯಭಾರಿಯಾಗಿದ್ದರು. ಇಂಡಿಯನ್ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ತಂಡದ RCBಗೆ ರಾಯಭಾರಿಯಾಗಿದ್ದರು. BMTC ಬಸ್ ಹಾಗೂ ರಾಜ್ಯ ಚುನಾವಣೆ ಎಂಬ ಅದ್ಭುತ ನಾಮ ಎಷ್ಟು ಚಂದವು, ಅಪ್ಪು ಎಂಬ ಅದ್ಭುತ ನಾಮ ಎಷ್ಟು ಚಂದವು, ಅಪ್ಪು ಎಂಬ ಅದ್ಭುತ ಜೀವ ನೋಡಲಂದವು, ಅಪ್ಪು ಎಂಬ ಅದ್ಭುತ ಜೀವ ನೋಡಲಂದವು. ಭೂಮಿಯಲ್ಲಿ ದೇವರಾದ, ಭೂಮಿಯಲ್ಲಿ ದೇವರಾದ ರಾಜರತ್ನ ನಿನಗೆ ಇಂದು ಜನ್ಮದಿನವು, ಜನ್ಮದಿನವು. ಅಪ್ಪು ಎಂಬ ಅದ್ಭುತ ನಾಮ ಎಷ್ಟು ಚಂದವು, ಅಪ್ಪು ಎಂಬ ಅದ್ಭುತ ಜೀವ ನೋಡಲಂದವು. ದೇವರನ್ನೇ ಮೀರಿಸೋ ದೇವ, ದೇವರನ್ನೇ ಮೀರಿಸೋ ದೇವ, ನೀನಾಗಿ ಬಿಡುವೆ ಎಂದು ದೇವರಿಗೂ ಅಸೂಯೆ ಬಂದು ನಿನ್ನ ಕರೆದನು, ತನ್ನ ಬಳಿಗೆ ಕರೆದನು. ಅಪ್ಪು ಎಂಬ ಅದ್ಭುತ ನಾಮ ಎಷ್ಟು ಚಂದವು, ಅಪ್ಪು ಎಂಬ ಅದ್ಭುತ ಜೀವ ನೋಡಲಂದವು. ನಿಜ ಏನು ಎಂದು ಗೊತ್ತೇ, ನಿಜ ಏನು ಎಂದು ಗೊತ್ತೇ, ನಿನ್ನ ಹೆಸರಿನಿಂದಲೇ ಬದುಕುತ್ತಿರುವರು ಇನ್ನು, ಬದುಕ ಕಟ್ಟಿಕೊಂಡಿಹರು ಇನ್ನು. ಅಪ್ಪು ಎಂಬ ಅದ್ಭುತ ನಾಮ ಎಷ್ಟು ಚಂದವು, ಅಪ್ಪು ಎಂಬ ಅದ್ಭುತ ಜೀವ ನೋಡಲಂದವು. ಭೂಮಿ ಇರುವವರೆಗೂ ನೀನು ಜೀವಂತವು, ಭೂಮಿ ಇರುವವರೆಗೂ ನೀನು ಜೀವಂತವು. ಸದಾ ಪುನೀತನು, ಸದಾ ಪುನೀತನು.